ಶ್ರೀ ಕಲಾನಂದಕ್ಕೆ
ನಿಮ್ಮಯ ನಮನ. ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ. ಪ್ರೇಮ ಪರಾಗ ಶುಭ ಶರಣ ಬೇಗ ಪ್ರಳಯಾನಂದಮ ಪಂಚಮ ಬೇಗ. ಪ್ರೇಮ ಪರಾಗ ಶುಭ ಶರಣ ಬೇಗ ಪ್ರಳಯಾನಂದಮ ಪಂಚಮ ಬೇಗ. ನವ ಸಿರಿ ಸುರಚಿರ ನವರಾಗ ಲೀಲಾ. ನವ ಸಿರಿ ಸುರಚಿರ ನವರಾಗ ಲೀಲಾ. ನೂತನ ಪ್ರೇಮ ಅಮೋಘ ಭಾಮ. ನೂತನ ಪ್ರೇಮ ಅಮೋಘ ಭಾಮ. ಭಾಮಿನಿ ರುಕ್ಮಿಣಿ ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ರುಕ್ಮಿಣಿ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರ ವನವಾಸ 1 ವರ್ಷ ಅಜ್ಞಾತವಾಸ ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟರಾಯನ ಪುತ್ರಿಯಾದ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಸಲ್ಲಬೇಕಾದ ರಾಜ್ಯದಲ್ಲಿ ಯುಧಿಷ್ಠರು ತಮ್ಮ ಕುಲಪುರೋಹಿತರಾದ ದ್ರೌಪದಿಯನ್ನು ದುರ್ಯೋಧನ ಬಳಿಗೆ ಸಂಧಿಗೆ ಕಳಿಸಿದರು. ಆದರೆ ದುರ್ಯೋಧನು ಸಂಧಿಗೆ ಸಮ್ಮತಿಸಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನೆ ಕಟಾಕ್ಷಚಂದ್ರನಿಂದ ತೊಯ್ದು ದ್ವಾರಕೆಯ ಕುಸುಮಶನದ ಮಲಗಿ ಹೆರಮುಚ್ಚದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ದೇವ. ಲೋಕಸೇವೆ ಅರಿಕೆಯನ್ನು ಹೊರತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಅದಕ್ಕಾಗಿ ನಾನು ಚಿಂತಿಸಿಲ್ಲ ಪ್ರಿಯೆ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ ಸ್ವಾಮಿ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಹೇಳಿ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿನ್ನ ಚಕ್ರರತ್ನವು ಪುನಃ ಜಾಗೃತವಾಗಲಿ. ಜಗತ್ತಿನ ಮೂಲೆಯಲ್ಲಿ ಅದ್ಯಾವ ದುಷ್ಕರ್ಮಗಳು ಜನಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ಯುದ್ಧವೇನು ಅನಿವಾರ್ಯವಾಗಿ ಒದಗಿ ಬಂದಿದೆ. ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ನಿರಾಯುಧನು, ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಳವೆಂದು ಪ್ರತಿಜ್ಞೆ ಮಾಡಿದನು. ರುಕ್ಮಿಣಿ, ಹಾಗಾದರೆ ಈ ಶಯನಾಗಾರದ ವಸತಿಯನ್ನು ದಾಡುತ್ತಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈಗ ತಾನು ತಿಳಿದೆನು ನಿಮ್ಮ ರಾಜನೀತಿಯ ಕೌಶಲ್ಯವನು. ಇದು ಪರಿಹಾಸವಲ್ಲ ತಾನೆ ಸ್ವಾಮಿ? ಇದು ಪರಿಹಾಸವಲ್ಲ ರುಕ್ಮಿಣಿ. ಗೋಪಿಕಾಂಗನಿಂದ ಪರಿವೇಷಿತನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯೇ ನೆಲೆಸಿದ ಲಲಿತ ಕೃಷ್ಣನ ಮಧುರೂಪವನ್ನು ಜನರು ನೋಡಲೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲ ಮಾತ್ರದಿಂದ ಸದಬಡಿದು ಅವರ ಪ್ರಚಂಡ ಅಟ್ಟಹಾಸವನ್ನು ಕಂಪಿಸುತ್ತಿರುವರು. ಆಸರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಬೇರಪ್ಪ ಕೃಷ್ಣರು ಜನರು ನೋಡಲೇ ಇರುವರು. ನಾನು ನಿರಸ್ತ್ರನು, ಯಾರ ಪಕ್ಷವಾಗಿಯೂ ಕಾಡಲೆಂದು ಪ್ರತಿಜ್ಞೆ ಮಾಡಿ ಕುರುಕ್ಷೇತ್ರ ಯುದ್ಧವು ಸೂತ್ರವು ನನ್ನ ಕೈಯಲ್ಲಿದೆ. ಚದುರಂಗಲ ದಾಳಗಳಂತೆ ದರ್ಪಾನ್ ಕ್ಷತ್ರಿಯರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳನ್ನೇ ಪೌರುಷನ ಪರಮಾವಧಿ ಎಂದು ಜನರೀಗ ತಿಳಿಯರು. ನಾನು ಆ ಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿಕ ಶಸ್ತ್ರಾಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವನ್ನು ಏರಬಲವನ್ನು ತೋರಿಸುವೆನು, ಜಗತ್ತಿಗೆ ತೋರಿಸುವೆನು. ಸತ್ಯ ಚಿರಪ್ರಕಾಶದಿಂದ ಈ ಜಗತ್ತಿನ ಬೆಳಗಿಸುವನು. ಕುರುಕ್ಷೇತ್ರ ಯುದ್ಧವು ನನ್ನ ಕೈಯ ಪ್ರಳಯದಲ್ಲಿಯೂ ಸಹ ನನ್ನ ಕೈಗಳಲ್ಲಿ ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡು ರುಕ್ಮಿಣಿ. ಆಗಲಿ ಸ್ವಾಮಿ.
ಸ್ವಾಮಿ, ಏಕಿ ಸಮರವೋ ಏಕಿ ಸಮರವೋ ಏಕಿ ಸಮರವೋ ಏಕಿ ಸಮರವೋ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲು ಜಿಗದಿ ಏಕಿ ಸಮರವೋ ಏಕಿ ಸಮರವೋ ಸ್ವಾಮಿ, ಹರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೇನಿದು. ಹರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ದರೆ ಕಾಯ್ದು ಪೊರೆವಿ ಜನರ ಏಕಿ ಸಮರವೋ ಏಕಿ ಸಮರವೋ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲು ಜಗದೆ ಏಕಿ ಸಮರವೋ ಏಕಿ ಸಮರವೋ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವ ಜನರಿ ಏಕಿ ಚಿಂತನೆ ಏಕಿ ಚಿಂತನೆ. ಸ್ವಾಮಿ, ಧರೆಯ ದುರಿತವನ್ನು ಬರೆಹರಿಸಲು ನಾ ಲೋಕದ ಜನಿಸಿದೆ ನಾ ಪ್ರಿಯೇ. ಸ್ವಾಮಿ, ಧರೆಯ ದುರಿತವನ್ನು ಬರೆಹರಿಸಲು ನಾ ಲೋಕದ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ಪ್ರಾಣೇಶ್ವರ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನ್ನಿಸಿ ಧರೆಕಾಯ್ದು ಪೊರೆವ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ದೇವ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಜಗತ್ತಿಗೆ ಆದರ್ಶವಾದ ಧರ್ಮರಾಜ್ಯವನ್ನೇ ಸ್ಥಾಪಿಸುವುದು ನನ್ನ ಜೀವನದ ಏಕಮಾತ್ರ ಧ್ಯೇಯ. ನಿರಂತರದ ಪರಿಶ್ರಮದ ಸವಿಗನಸು ಯವನವು ಕಳೆದು ವಾರ್ಧಕ್ಯ ಮೊದಲು ಹಂತಕ್ಕಲ್ಲ ಕಾಲಿಟ್ಟನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಪ್ರಿಯರಾದ ಅಸಂಖ್ಯ ದಾನವರನ್ನು ಅದಕ್ಕಾಗಿಯೇ ಸಂಹರಿಸುವೆನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದ ಈಗ ತಿಳಿದನು. ಮಾನವನನ್ನೇ ನಾಶಪಡಿಸುವೆನು. ನಾನು ಹಾಡುವೆನು, ನೀನು ನನ್ನ ಹಾಡನ್ನು ಮನತರಿಸು. ಹಾಗೆ ಆಗಲಿ ಪ್ರಾಣೇಶ್ವರ. ಏನಿ ಮಹಾನಂದವೋ ಓ ಭಾಮಿನಿ, ಏನಿ ಸಂಭ್ರಮ ಚಂದವೋ
ದಿಮಿಕಿಟ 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 ಎನ್ನುತ್ತೀಹ ಸ್ವಾಮಿ ದಿಮಿಕಿಟ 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 ಎನ್ನುತ್ತೀಹ ಏನಿ ಮಹಾನಂದವೋ ಓ ಬಾಮಿನಿ ಏನಿ ಸಂಭ್ರಮ ಚಂದವೋ ಬಲು ಚಂದವೋ ಏನಿ ಮಹಾನಂದವೋ ಸ್ವಾಮಿ ನಿನ್ನಯ ಕುಡಿ ನೋಟ ಪ್ರಿಯೇ ಪ್ರಿಯೇ ನಿನ್ನಯ ಕುಡಿ ನೋಟ ಮಿಂಚಿನ ವಹಿವಾಟ ನಿನ್ನಯ ಕುಡಿ ನೋಟ ಮಿಂಚಿನ ವಹಿವಾಟ ಬಾನನು ಬೆಳಗುವ ನಿನ್ನ ಕಣ್ಣೋಟ ಬಾನನು ಬೆಳಗುವ ನಿನ್ನ ಕಣ್ಣೋಟ ಏನಿ ಮಹಾನಂದವೋ ಓ ಬಾಮಿನಿ ಏನಿ ಚಂದವೋ ಬಲು ಚಂದವೋ ಏನಿ ಮಹಾನಂದವೋ ಏನಿ ಮಹಾನಂದವೋ ಏನಿ ಮಹಾನಂದವೋ ಪ್ರಾಣ ಸ್ವಾಮಿ ಮಾಮರ ತಂಪಲಿ ನಿಂದ ಕೋಗಿಲೆ ನಟನವಾಡು ಚೆಲುವ ಆ ಆ ಆ ಮಾಮರ ತಂಪಲಿ ನಿಂದ ಕೋಗಿಲೆ ನಟನವಾಡು ಚೆಲುವ ಪ್ರಿಯ ನಿನ್ನ ಸವಿಗಾನ ಸುಧೆಯನು ಪ್ರಿಯ ನಿನ್ನ ಸವಿಗಾನ ಸುಧೆಯನು ಕಾವ್ಯನು ದಾರ ಪ್ರಿಯ ನಿನ್ನ ಸವಿಗಾನ ಸುಧೆಯನು ಕಾವ್ಯನು ದಾರ ರಾಗದ ಲೀಲೆಯ ನಾಟ್ಯ ಮಾಡುವ ನಟನವಾಡು ಚೆಲುವ ರಾಗದ ಲೀಲೆಯ ನಾಟ್ಯ ಮಾಡುವ ನಟನವಾಡು ಚೆಲುವ ಪ್ರಾಣೇಶ್ವರ ಪ್ರಿಯೇ ಕೋಮಲಾಂಗನೇ ಎನ್ನ ದೇವನೇ ಸ್ವಾಮಿ ಕೋಮಲಾಂಗನೆ ಎನ್ನ ದೇವನೇ ಕಾವ್ಯ ಸುಧಾಧಾರ ಅಲೆಯೇ ಶಿವನೇ ಬಾರ ಆನಂದವ ನೀ ನೋಡುತ್ತಾ ಆನಂದವ ನೀ ನೋಡುತ್ತಾ ಕಾನುದಾರ ಕಲೆಯೇ ದೇವನೇ ಬಾರ ದೇವನೇ ಬಾರ ಸ್ವಾಮಿಯೇ ಬಾರ ದೇವನೇ ಬಾ ನಿನ್ನ ಹೋಗಿ ಪ್ರೇಯಸಿ ನಾನು ಕ್ಷಣಕಾಲ ನಿದ್ರಿಸುವೆನು ಪುನಃ ಎಚ್ಚರದೊಳಗಾಗಿ ಈ ಮಂದಿರದಲ್ಲೇ ಶಾಂತಿಯ ಭಾರತ ಯುದ್ಧವು ಈ ಮಂದಿರದಲ್ಲೇ ನಿರ್ಣಯಿಸಪಡಬೇಕಾಗಿದೆ. ನಿಮ್ಮ ಇಚ್ಛೆ ಅಂತ ಆಗಲಿ ಸ್ವಾಮಿ. ಸ್ವಾಮಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಗೋವಿಂದ ನಿನ್ನಿಂದ ಆನಂದ ಬಂದಿರುವ ಗೋವಿಂದ ನಿನ್ನಿಂದ ಆನಂದ ಬಂದಿರುವ
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ, ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾದನ್ಯಳಾದೆ ಬಲುಮಾನ್ಯಳಾದೆ. ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾದನ್ಯಳಾದೆ ಬಲುಮಾನ್ಯಳಾದೆ. ದೇವಾನು ದೇವರ ದಯೆಯಿಂದ ಪ್ರಾಣೇಶ್ವರ, ದೇವಾನು ದೇವರ ದಯೆಯಿಂದ ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ, ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನನ್ನನ್ನೇ ಮರೆತು ನಿಮ್ಮಲ್ಲಿ ಬೆರೆತು. ಸ್ವಾಮಿ, ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನನ್ನನ್ನೇ ಮರೆತು ನಿಮ್ಮಲ್ಲಿ ಬೆರೆತು ಮನೆ ಮಾಡಿ ಹೃದಯದಲ್ಲಿ ಮುದದಿಂದ. ಪ್ರಾಣೇಶ್ವರ, ಮನೆ ಮಾಡಿ ಹೃದಯದಲ್ಲಿ ಮುದದಿಂದ ಶ್ರೀಪತಿಗೆ ಹನುಗಾಲ ಆನಂದ ತಂದ. ಶ್ರೀಪತಿಗೆ ಹನುಗಾಲ ಆನಂದ ತಂದ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ ಆಡಿದ ನೋಡಿದ ಅದ್ಭುತ ಲೀಲೆಯ. ಹಾಡಿದ ನೋಡಿದ ಅದ್ಭುತ ಲೀಲೆಯ ಕೃಷ್ಣನ ಹೆಸರೇ ಲೋಕಪ್ರಿಯ. ದೇವನ ನೆನೆದರೆ ಇಲ್ಲ ಭಯ, ಕೃಷ್ಣನ ಹೆಸರೇ ಲೋಕಪ್ರಿಯ. ಸ್ವಾಮಿ, ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ. ಕಪಟ ನಾಟಕ
ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನಾಯಕನೆಂದರೆ ಈತನ ಶ್ರೀಹರಿ ನಾಯಕನೆಂದರೆ ಈತನ ಶ್ರೀಹರಿ ಬಾಮ ರುಕ್ಮಿಣಿ ಮನೋವಿಹಾರಿ ಬಾಮ ರುಕ್ಮಿಣಿ ಮನೋವಿಹಾರಿ ಕೃಷ್ಣನ ಹೆಸರಿ ಲೋಕಪ್ರಿಯ ದೇವನ ನೆನೆದರೆ ಇಲ್ಲ ಭಯ ಕೃಷ್ಣನ ಹೆಸರಿ ಲೋಕಪ್ರಿಯ ಪ್ರಾಣೇಶ್ವರ ಸ್ವಾಮಿ ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ಅಬ್ಬಾ, ಏನೀ ಭವನದ ಶೃಂಗಾರ ವೈಭವ! ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ದೇವಲೋಕಾದಿ ಲೋಕದ ಮೆರಗುದರಗಿಳಿದಂತಿದೆ. ದೇವಲೋಕಾದಿ ಲೋಕದ ಮೆರಗುದರಗಿಳಿದಂತಿದೆ. ಎನಿತು ಈ ಕೃಷ್ಣನ ಸೊಬಗಿನ ಸಿರಿತನ, ಎನಿತು ಈ ಕೃಷ್ಣನ ಸೊಬಗಿನ ಸಿರಿತನ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ವೈಭವ ವೈಭವ, ಚಿತ್ರಕಲೆಗಳ ವೈಭವ. ಏನೀ ಭವನದ ಶೃಂಗಾರ ವೈಭವ! ಅಬ್ಬಾ, ಎತ್ತ ನೋಡಿದ ರಥ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ಆಕರ್ಷಣೀಯವಾಗಿದೆ. ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವರ ಅರಮನೆ. ಅಬ್ಬಾ, ಎಂತಹ ನಯನ ಮನೋಹರವಾದ ಶಿಲಾಬಾಲಕಿಯರ ಭಾವಭಂಗಿ! ಅಬ್ಬಾ,
ಅಧಾವ ಶಿಲ್ಪಿಯ ಕೈ ಚಾತುರ್ಯವೋ ಕಾಣಿನಲ್ಲ. ಬಳ್ಳಿಯಂತೆ ಬಳುಕುವ ನಡುವು, ಕಾಮನ ಬಿಲ್ಲಿನಂತಹ ಕಣ್ಣುಬ್ಬುಗಳು, ಸಂಪಿಗೆಯಂತಹ ನಾಸಿಕ, ಮಧುಚಂದ್ರನನ್ನೇ ಮನವೊಲಿಸುವಂತಹ ಮಂದಹಾಸದ ನಗೆ. ಅಬ್ಬಾ! ರಂಬೆ, ಊರ್ವಶಿ, ಮೇನಕೆ, ತ್ರಿಲೋತ್ತಮಿಯರ ಸೌಂದರ್ಯವೇ ಸಮ್ಮಿಳಿತವಾಗಿ ಧರೆಗಿಳಿದಂತೆ ತೋರುತ್ತಿರುವುದಲ್ಲ. ಆಹಾ! ಇಂತಹ ಸುಂದರವಾದ ಶಿಲೆಗಳನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಧಾಡಿ ಬಿಡಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ವೀರ ಪ್ರಚಂಡ ಕೌರವ, ರಣರಂಗದಿ ವೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ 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 ಸುಸ್ವಾಗತ ಸ್ವಾಗತ ಗುರುನಂದನ, ಗುರುನಂದನ,
ಕುರುನಂದನ ಇದೇನು ಆಶ್ಚರ್ಯ, ಇದೇನು ಕನಸು ಅಥವಾ ನನಸು? ಓ, ಮರೆತಿದ್ದೆನು, ಇದು ಕೃಷ್ಣನ ಶಯನಾಗೃಹ. ಕೃಷ್ಣ, ಈ ನಿನ್ನ ಮಾಯಾ ಮಂದಿರವನ್ನು ನೋಡಿ ಬೆಚ್ಚಿ ಬೆರಗಾಗುವವನಲ್ಲ, ಈ ಛಲದಂಕಮಲ್ಲ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುಮಾರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುಧ್ವಂಸ ದುರೀಣ, ಹಸ್ತಿನಾವತಿಯ ಮಣಿಮಗುಡ ರಕ್ತ ಸಿಂಹಾಸನಾಧೀಶ್ವರನಾದ ಈ ಕೌರವೇಶ್ವರನ ಭವನಕ್ಕಿಂತಲೂ ಕೃಷ್ಣನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ವಾಸುದೇವ, ಯದುನಂದನ, ಕೃಷ್ಣ, ಇವನೆಂತಹ ನಿಶ್ಚಿಂತ ಪುರುಷನೀಯ. ರಾಜ್ಯ ಕೋಶಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲರಾಮನಿಗೊಪ್ಪಿಸಿ ತಾನು ಮಾತ್ರ ಸುಖನಿದ್ರೆಯಲ್ಲಿ ತಲ್ಲೀನನಾಗಿರುವನಲ್ಲ. ಕೃಷ್ಣನು ಅಗಲಿನ ವೇಳೆಯಲ್ಲಿ ನಿದ್ರಿಸುತ್ತಿರುವನೆಂದರೆ ಅದಕ್ಕೊಂದು ಉದ್ದೇಶವಿರಲೇಬೇಕು. ಇರಲಿ, ಕಾರ್ಯ ಸಾಧನೆಗಾಗಿ ಬಂದ ನಾನು ಇವೆಲ್ಲವನ್ನು ಚಿಂತಿಸಿ ಫಲವಿಲ್ಲ. ಕೃಷ್ಣನು ಎಚ್ಚರನಾಗುವ ತನಕ ನಾನಿಲ್ಲಿಯೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗುತ್ತೇನೆ. ಇದೇನಾಶ್ಚರ್ಯ, ಕೃಷ್ಣನ ಸಾನ್ನಿಧ್ಯವೇನಾದರೂ ನನ್ನ ಬುದ್ಧಿಗೆ ಮಂಕು ಕವಿದೀತೆ. ನಾನಾರು ಅಖಂಡ ಭೂಮಂಡಲವನ್ನೇ ತನ್ನ ಸ್ವಸಾಮರ್ಥ್ಯದಿಂದ ಪರಿಪಾಲಿಸುತ್ತಿರುವ ಭೂಪಾಲಕನಾದ ನಾನು ಈ ಗೋಪಾಲನ ಪಾದದಡಿಯಲ್ಲಿ ಕೂರುವುದೇ ಅಸಂಭವ. ನನಗೆ ಯೋಗ್ಯವಾದ ಪೀಠ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ನಂದ ಗೋಕುಲ ಮಂದಾರ ಮಧುರ. ಪರಮಾತ್ಮ, ನಂದ ಗೋಕುಲ ಮಂದಾರ ಮಧುರ. ಮುರುಳಿಯ ಗಾನಕ್ಕೆ ಮರುಳಾದ ಜನರ, ಮುರುಳಿಯ ಗಾನಕ್ಕೆ ಮರುಳಾದ ಜನರ ಬಂಧುವೆನಿಸಿದ ಪರಮಾತ್ಮನೋ ನೀನೇ. ಕೃಷ್ಣ ಬಂಧುವೆನಿಸಿದ ಪರಮಾತ್ಮನೋ ನೀನೆ. ಐವರ ಅಭಿಮಾನ ನಿನದಾಯಿತು, ನಮ್ಮ
ಬಾಳಿನ ಆನಂದ ಬೆಳಗಾಯಿತು. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಗಾಯಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ, ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಭಾವಜನಯನ, ನಮಿಪೆ ಮಾಧವ ದೇವಕಿ ವರನಂದನ. ಶ್ರೀ ಕೃಷ್ಣ ಪರಮಾತ್ಮನು ತನ್ನ ಆತ್ಮರಕ್ಷಣೆಯನ್ನು ಎಷ್ಟೊಂದು ಜಾಗರೂಕನಾಗಿ ಕಲ್ಪಿಸಿಕೊಂಡಿರುವನು. ಅನುಗಾಲವು ಆದಿಪುರುಷನ ಸಾನ್ನಿಧ್ಯವನ್ನು ಪಡೆದ ಭಕ್ತರಲ್ಲವೇ ಸುಕೃತಶಾಲಿಗಳು. ಓ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವಾಯಿತೆ? ನೀನು ದ್ವಾರಕೆಗೆ ಹೊರಟೆ ಎಂದು ಕೇಳಿ ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಬಂದೆನು ಪಾರ್ಥ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲವು ದೊರೆಯುವುದು ಅಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಿದರಲ್ಲವೇ ಹಲವು ರಾಜರುಗಳ ಸಹಾಯವು ದೊರಕುವುದು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲಿ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಪರಮಾತ್ಮ, ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಪರಮಾತ್ಮ ವಾಸುದೇವ, ಯುಗ ಯುಗವು ಯುಗ ಯುಗದ ಪರಿಹಂತವು ನೀ, ನಗು ನಗುತ್ತಲೇ ಈ ಜಗವ ಬೆಳಗಿದೆ.
ಯುಗ ಯುಗದ ಪರಿಹಂತವು ನೀ ನಗು ನಗುತ್ತಲೇ ಈ ಜಗವ ಬೆಳಗಿದೆ ಭೃಗುಮುನಿ ದರ್ಪದ ಅಕ್ಷಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ ಭೃಗುಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ ಪರಮಾತ್ಮ ವಾಸುದೇವ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಪರಮಾತ್ಮ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ತ್ವರಿತದಿ ಬಂದು ಕಾಯ್ದೆ ನೀನನ್ನು ಇನ್ನು ಮೌನವೇ ಜನಾರ್ದನ ತ್ವರಿತದಿ ಬಂದು ಕಾಯ್ದೆ ನೀನನ್ನು ಇನ್ನು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ ಓ ಧನುಂಜಯ ಸೌಖ್ಯವೇ ಸಮಾಚಾರವೇನು ಈ ಚರಣದ ಬಂದು ಎಷ್ಟೊತ್ತು ಆಯಿತು ಛೇ ಈ ಚರಣದಲ್ಲಿ ಹೇಗೆ ಕುಳಿತೆ ಆ ಪಾರ್ಶ್ವದಲ್ಲಿ ಪೀಠಗಳಿಲ್ವೇ ಪರಮಾತ್ಮ ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ ಅದೇ ಮಹಾಪ್ರಸಾದ ವಾಸುದೇವ ಯಾರು ಕುರುಚಕ್ರೇಶ್ವರ ಗೌರವೇಶ್ವರ ಸೌಖ್ಯವೇ ನೀವಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ ಸುಮ್ಮನೆ ಕುಳಿತು ನನ್ನ ಚಕ್ರವರ್ತಿಗಳಾದ ನೀವೇ ನನ್ನ ಸಭೆಯನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾಬಾ ಭಾವ ಭಾಮಾರಮಣ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ಆದರೆ ನಿನ್ನಂತಹ ನಿದ್ರಾವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಭಾವ ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದೇ ಇದ್ದು ನಿನ್ನ ಪ್ರಾಣಮಿತ್ರನಾದ ಪಾರ್ಥನು ಬಂದೊಡನೆ ಜಾಗೃತನಾದ ಎಲ್ಲ ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ ಹಾಗೇನಿಲ್ಲ ಬಾಬಾ ನೀವು ಬಂದದ್ದು ತಿಳಿಯದು ಅದಿರಲಿ ನೀವಿವರು ಏಕಕಾಲದಲ್ಲಿ ನನ್ನ ಬಳಿ ಬರಲು ಕಾರಣ ಬೋರ್ಗರವ ಕಾಳ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮವು ಸಂಘಟಿತವಾಗಿರುವುದು ಆದ್ದರಿಂದ ನಾನು ನಿನ್ನ ಸಹಾಯವನ್ನು ಪ್ರಾರ್ಥಿಸಲು ಬಂದಿದ್ದೇನೆ ಏನು ಯುದ್ಧವೇ ಕೇಳಿದೆಯಾ ನಿಮ್ಮನ್ನ ಮಾತುಗಳನ್ನು ನೀನೂ ಸಹ ಯಾದವ ಸಹಾಯ ಬೆಳೆದವೆಂದು ತೋರುವುದು ಹೌದು ಜನಾರ್ದನ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಾವಾ ಗೌರವೇಶ್ವರ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಅರ್ಜುನ ಪರಮಾತ್ಮ ಗತಿಸಿ ಬರಲಿ ಭೂಮಿಗೆ ಬಂದರೆ ನಿನ್ನಯ ಮಾನವ ಆಸೆಯೇ ಕೋ ನಿರಾಸೆ
ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ಸೋಗಿದ್ದ ಬೇಡವೋಗಿ ಹಠ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಪರಮಾತ್ಮ ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ ಬಂಧು ಬಳಗ ರಕ್ತದಿಂದ ಬಂಧು ಬಳಗ ರಕ್ತದಿಂದ ಮರಣ ಹೋಮ ಪ್ರಾಪ್ತನಾಗಿ ಮರಣ ಹೋಮ ಪ್ರಾಪ್ತನಾಗಿ ತುಳುಕವೇ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಕೇವಲ ನಿಜರಾಸಗಾಗಿ ಸಹೋದರಾದ ಅಣ್ಣತಮ್ಮನಿಗಳು ಹೊಡೆದಾಡಿ ಬರೆಯುವುದು ಬೇಡ. ನನ್ನ ಮಾತನ್ನು ಕೇಳಿ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ಈ ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನನ್ನ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಪರಮಾತ್ಮ ಕೇಳಿದೆಯವ ನಿಮ್ಮನ್ನಾಡು ಮಾತುಗಳನ್ನು? ನೀನು ಸಹ ಯಾದವರ ಸಹಾಯ ಬೇಡಲವೆಂದೆಂದು ತೋರುವುದು? ಪರಮಾತ್ಮ, ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಕೃಷ್ಣ, ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ಕೃಷ್ಣ, ವಾಸುದೇವ, ನೀನು ಮೊದಲು ಬಂದ ವಿಚಾರದಲ್ಲಿ ನನಗೂ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ದೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಇರಬಹುದು. ಪಾರ್ಥನಾದರೂ ನಿನಗಂತಲೂ ಚಿಕ್ಕವನಲ್ಲವೇ? ಆತನಿಗೆ ಬೇಕಾಗುವುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ಆಹಾ ಎಂದು ದುಡುಕಿಬೇಡ. ಈಗ ಕೇಳಿರಿ. ಅಪ್ರಥಮ ವೀರಭಟರಿಂದ ಕೂಡಿದ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನು ನಾನು ಮತ್ತೊಂದು ಕಡೆ. ಇವರೆಲ್ಲರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ವಿದ್ಯುಮುಖನು ನಿರಸ್ತ್ರನೂ ಆದ ಈತನಿಂದಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮ ಸಹಿತ ಯಾದವಾಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷ ವಹಿಸಲಿ. ಬಲೆ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ಸರಿಯಾದನ್ನೇ ಅಪೇಕ್ಷಿಸುವೆ. ನಡೆ ಬಾಬಾ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಬರುತ್ತೇನೆ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ನಾಟಕವನ್ನು
ನಾನರಿಯದವನೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಂಚನ್ನಯ ಕಪಟ ಮೋಸ ಕೃಷ್ಣ? ಗೌರವೇಶ್ವರ, ಬಳಿರೇ ಏನಿದು ಕಂಚನ್ನಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯುತಾಂಡವ ಪ್ರಳಯ ನೃತ್ಯ ಸಿಂಹನಾದ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸೈಚಲಾರ. ರಣದೋಳ್ ಆಯುಧವಂ ಧರಿಸದಿರೇ ಕೃಷ್ಣ. ಗೌರವೇಶ್ವರ, ರಣದೋಳ್ ಆಯುಧವಂ ಧರಿಸದಿರೇ ಪಾಂಡವರ ರಣದೆಂತು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಅರ್ಜುನ ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಎಂದಿನಿಂದ ನಾವೇ ಬೇರೆಯಾದೆವು, ನೀವೇ ಬೇರೆಯಾದ್ರಿ. ಆದರೂ ಬಾಧಕವಿಲ್ಲ ಕೃಷ್ಣ, ಬಾಧಕವಿಲ್ಲ. ರಣರಂಗದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ ಎಚ್ಚರ. ಭಾವ, ಅದೇ ತಾನೇ ಮುಂದೆ ತಿಳಿಯುವುದು. ನಡೆ ಭಾವ, ಚೈತ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ಇನ್ನು ನಿನ್ನ ಮಿಲನ ಸಮರಾಂಗಣದಲ್ಲಿ. ಆಗ ತೋರುವಿಯಂತೆ ಪಾಂಡವರ ಅಕ್ಷೋಣಿ ಸೈನ್ಯಗಳ ಬಲಾಬಲ.